ಮತ್ಸ್ಯಾವತಾರದಲ್ಲಿ ವೇದಗಳನಿ ತಂದೆ ಕೂರ್ಮಾವತಾರದಲ್ಲಿ ಬಿರುಗಿರಿಯ ವಾಮಾವತಾರದಲ್ಲಿ ವಾಮನಾವತಾರದಲ್ಲಿ ವಾಮನಾವತಾರದಲ್ಲಿ ಬಲಿಯನು ಭೂಮಿಗೆ ಮೆಟ್ಟಿದೆ ರಾಮಾವತಾರದಲ್ಲಿ ರಾಕ್ಷಸರ ಕೊಂದೆ ಕೃಷ್ಣ ರಾಮಾವತಾರದಲ್ಲಿ ರಾಮನಾವತಾರದಲ್ಲಿ ರಾಮನಾವತಾರದಲ್ಲಿ ರಾಕ್ಷಸರ ನೀ ಕೊಂದೆ ಕೃಷ್ಣಾವತಾರದಲ್ಲಿ ನೀಯನ್ನಂ ರಚಿಸಿದೆ ರಂಗಾ ಬಾರಂಗಾ ಶ್ರೀರಂಗಾ ಪಾಂಡುರಂಗ ಪರಮಾತ್ಮ ವಾಸುದೇವ ಜನಾರ್ದನ ಪರಮಾತ್ಮ ಬಾರಂಗ ಎನ್ನ ಬಾಯಿಗೆ ಬರಲಿ ಪರಮಾತ್ಮ ಬಾರಂಗ ಎನ್ನ ಬಾಯಿಗೆ ಬರಲಿ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಪರಮಾತ್ಮ ವಾಸುದೇವ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಪಾಂಡುರಂಗ ಪರಮಾತ್ಮ ಕುಳಿತಿರುವಾಗಲೋ ನಿಂತಿರುವಾಗಲೋ ಪರಮಾತ್ಮ ನಲಿದಾಡುವಾಸೆ ಪರಮಾತ್ಮ ಆಡುವಾಸೆ ನಲಿದಾಡುವಾಸೆ ಸಂತಸವನದ ಶ್ರೀ ಪುರಂದರ ವಿಠಲನ ಪರಮಾತ್ಮ ಸಂತಸವನದ ಶ್ರೀ ಪುರಂದರ ವಿಠಲನ ಮಾಡಿದ ಪಾಪ ಓಡಿ ಹೋಗುವ ಹಾಗೆ ಮಾಡಿದ ಪಾಪ ಓಡಿ ಹೋಗುವ ಹಾಗೆ ಬಾರಂಗ
ಪರಮಾತ್ಮ ಕುಳಿತಿರುವ ಪರಮಾತ್ಮ ಕನಸಲು ನೀನೆ ಮನಸಲು ನೀನೆ ಪರಮಾತ್ಮ ಕನಸಲು ನೀನೆ ಮನಸಲು ನೀನೆ ಆಡುವ ನಲಿದಾಡುವ ಪರಮಾತ್ಮ ನೋಡುವ ನಲಿದಾಡುವ ಕೆಡುಕತನದಿ ತುಂಬಿದ ಭವದಳು ಪರಮಾತ್ಮ ವಾಸುದೇವ ಕೆಡುಕತನದಿ ತುಂಬಿದ ಭವದಳು ಪರಮಾತ್ಮ ಮಾಡಿದ ಪಾಪ ಓಡಿ ಹೋಗುವ ಮಾಡಿದ ಪಾಪ ಓಡಿ ಹೋಗುವ ಬಾರಂಗ ಪಾಡುರಂಗ ಪರಮಾತ್ಮ ಹಲವಾರು ವರ್ಷಗಳಿಂದಲೂ ಸದಾ ನಿನ್ನ ಸೇವೆ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ಪಾಮರ ನನಗೆ ಮಂಗಳ ಮೂರ್ತಿಯ ದಿವ ದರ್ಶನವನ್ನ ನನ್ನ ಕಣ್ಣುಗಳಿಗೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸಿವೆ ತಂದೆ. ಓಹೋ ಪರಮಾತ್ಮನ ಈ ದಿನ ದುರ್ಯೋಧನ ಬಳಿಗೆ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಹೋಗುವುದಂತೆ. ಹೇ ದಯಮಯ ಸಕಲ ಭೋಗ ಭಾಗ್ಯೊಡನೆ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ಪಾಮಾರ ನನಗೆ ಕಾಣಿಸಿವೆ ತಂದೆ. ಪರಮಾತ್ಮ ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಿದ ಮುನಿ ಪುಂಗವಾದಿಗಳಿಗೂ ಅಗೋಚನಾದ ನೀನು ನಿನ್ನ ಅಣುಸ್ವರೂಪಿಯಾದ ನನಗೆ ಕಾಣಿಸಿವೆಯೇ ಪ್ರಭು. ಪರಮಾತ್ಮ ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯವರೆಗೂ ಈ ಗೋಮಾತ್ಯ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುವೆನು. ಪರಮಾತ್ಮ ಪರಮಾತ್ಮ ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು ಕೃಷ್ಣಾರ್ಪಣಮಸ್ತು ಕೃಷ್ಣಾರ್ಪಣಮಸ್ತು. ಪರಮಾತ್ಮ ಕೃಷ್ಣ ಮುಕುಂದ ಕೃಷ್ಣ ಪರಮಾತ್ಮ ವಾಸುದೇವ ಜನಾರ್ದನ ಮರೆ ಕೇಳಿ ಬಾರೆಯ ಮುರಾರಿ ಭಕ್ತನ ಮರೆ ಆಲಿಸೋ ಸೌರೇ ಮರೆ ಕೇಳಿ ಬಾರೆಯ ಪರಮಾತ್ಮ ರುಕ್ಮಿಣಿ ಲೋಲ ವಾರಿ ಜಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವಾರಿ
ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ವಂದಿಸಲವುದೇ ನಯಲೀಲ ಕೃಷ್ಣ ವರ್ಣಿಸಲವುದೇ ನಿನ್ನಯ ಲೀಲಾ ಪರಮಾತ್ಮ ವರ್ಣಿಸಲವುದೇ ನಿನ್ನಯ ಲೀಲಾ ನೀರಜಾಲೋಚನ ದರುಶನ ತೋರಯ್ಯ ಪರಮಾತ್ಮ ನೀರಜಾಲೋಚನ ದರುಶನ ತೋರೆ ಮರೆ ಕೇಳಿ ಬಾರೆಯ ಮುರಾರಿ ಭಕ್ತನ ಮರೆ ಆದಿಸೋ ಚೌರೇ ಮರೆ ಕೇಳಿ ಬಾರೆಯ ಮರೆ ಕೇಳಿ ಬಾರೆಯ ಮರೆ ಕೇಳಿ ಬಾರೆಯ ಎನ್ನ ಮರೆ ಕೇಳಿ ಬಾರೆಯ ಪರಮಾತ್ಮ ಏನು ಆಶ್ಚರ್ಯ ಏನು ಆಶ್ಚರ್ಯ ಕೋಟಿ ಸೂರ್ಯ ಪ್ರಕಾಶಮಾನದ ಮಿಗಿಲಾದ ಬೆಳಕು ತೋರಿ ಬರುತ್ತದಲ್ಲ ಅದ್ಯಾವ ಮಹಾಪುರುಷರು ಅಥವಾ ಯೋಗಿ ಶ್ರೇಷ್ಠನು ಭಕ್ತ ವತ್ಸಲನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾದ ನಮ್ಮ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ ವಿದುರಾ? ಹೌದು, ನನ್ನ ಊಹೆ ನಿಜವಾಯಿತು. ಪರಮಾತ್ಮ ಜನಾರ್ದನ ವಾಸುದೇವ ಪರಮಾತ್ಮ ನಿನಗೆ ಮಂಗಳವನ್ನು ಇನ್ನೇನು ಹೇಳಿದ್ರಾ? ಪರಮಾತ್ಮ ಪರಮಾತ್ಮ ವಿದುರಾ, ಹುಟ್ಟು ಕುರುಡನಿಗೆ ತೊಂದು ಬಂದಂತೆಯೂ ದಾರಿದ್ರನಿಗೆ ನಿಧಿ ದೊರೆತಂತೆಯೂ ಈ ದಿನದ ಮರೆಯನ್ನು ಆಲಿಸಿ ದರ್ಶಿಸುತ್ತೇವೆ ಪ್ರಭು. ನಿನ್ನ ದರ್ಶನ ಭಾಗ್ಯದಿಂದ ಈ ವಿತರಣ ಕುಟೀರವನ್ನು ಪಾವನ ಮಾಡಿದೆಯಲ್ಲ ದೇವ. ವಿದುರಾ, ಪರಮಾತ್ಮ ನನ್ನೇಕೆ ಇಷ್ಟೊಂದು ಕೊಂಡಾಡ್ತಿರುವಿ ಅಲ್ಲ? ಪರಮಾತ್ಮ ನಾನು ಮಾರ್ಗಾಯಾಸವಾಗಿ ಹಸಿದು ಬಂದಿರೋನು, ಏನಾದರೂ ಆಹಾರವನ್ನು ಕೊಡುವಿದರಾ? ನಿನ್ನ ಕೊಂಡಾಟವಾಗಿರಲಿ. ಪರಮಾತ್ಮ ಸಕಲ ಲೋಕಗಳನ್ನೇ ತನ್ನ ಹೃದಯದ ಮಧ್ಯದಲ್ಲಿ ಅಡಗಿಸಿಟ್ಟುಕೊಂಡು ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುವ ನಿನಗೆ ನಿನ್ನ ಹಣ ಸ್ವರೂಪದ ನಾನು ಏನನ್ನು ಕೊಡಲಿ ಪರಮಾತ್ಮ? ವಿದುರಾ, ನೀನೇನು ಸಾಮಾನ್ಯನೇ? ಪಡವೆಯೋ ಭಕ್ತ ಶಿರೋಮಣಿ ನೀನೆ. ವಿದುರಾ, ಪರಮಾತ್ಮ ಪಡವೆಯೋ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರಾ, ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ವಿದುರಾ, ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಎತ್ತ ಪೋದರು ಮನ ಎತ್ತಲೆ ಬಾರ್ಬೋದು. ವಿದುರಾ, ಪರಮಾತ್ಮ ಎತ್ತ ಪೋದರು ಮನ ಎತ್ತಲೆ ಬಾರ್ಬೋದು. ಚಟನೆ ಜನಿಸಿದ
ದುರ್ಯೋಧನ ಇದರ ಪರಮಾತ್ಮ ಸತ್ಯನೇ ಜನಿಸಿದ ದುಷ್ಟ ದುರ್ಯೋಧನ ಭಕ್ತನೇ ನಿನಗಿಂತ ಉತ್ತಮರಿರುವಾರೆ ಇದರ ಭಕ್ತನೇ ನಿನಗಿಂತ ಉತ್ತಮರಿರುವಾರೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ನೀನೇನು ಸಾಮಾನ್ಯನೇ ಹಲವಾರು ವರ್ಷಗಳಿಂದ ಈ ಪರ್ಣಕುಟಿಯಲ್ಲಿ ವಾಸ ಮಾಡಿಕೊಂಡು ಸದಾ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಕಾಮ ಕ್ರೋಧಗಳಿಗೆ ಎಡೆ ಮಾಡಿಕೊಡುವ ಎಲ್ಲ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತ್ಯಕ್ಷರದಿಂದ ನಿನ್ನ ಉದರ ಪೋಷಣೆಯನ್ನು ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು ಇದರ ನನಗೆ ಬಹಳ ಹಸಿವಾಗ್ತಿರ್ಬೋದು, ಏನಾದರೂ ಆಹಾರವನ್ನು ಕೊಡುವಿದ್ರ? ಪರಮಾತ್ಮ, ನನ್ನಲ್ಲಿ ಈ ಗೋಮಾತ್ಯಕ್ಷರವಲ್ಲದೆ ಮತ್ತೇನಿಲ್ವಲ್ಲ ಪರಮಾತ್ಮ. ಏನು ಗೋಮಾತ್ಯಕ್ಷರವೇ? ಈ ಗೋಮಾತ್ಯಕ್ಷರವೆಂದರೆ ನನಗೆ ಬಹಳ ಪ್ರಿಯವಾದ ಆಹಾರವಿದು. ಹೇಳಿ, ಆ ಗೋಮಾತ್ಯಕ್ಷರನ್ನು ಕೊಡುವಿದ್ರಾ? ಪರಮಾತ್ಮ ಆಗಬಹುದು ತಂದೆ. ಏಕೆ ತಡವರಿಸುತ್ತಿರುವೆ? ಪರಮಾತ್ಮ, ಇದ್ದ ಸ್ವಲ್ಪ ಕ್ಷೀರವನ್ನ ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಸೇವಿಸಿಬಿಟ್ಟಿಲ್ಲ ಪರಮಾತ್ಮ. ನನಗರ್ಪಿಸಿ ಎಲ್ಲವನ್ನೂ ನೀನೇ ಕ್ಷೀರವನ್ನು ಕುಡಿಬಿಟ್ಟಿದ್ದೀರಾ? ಹೌದು ಪರಮಾತ್ಮ. ನನಗರ್ಪಿಸಿ ಎಲ್ಲ ಕ್ಷೀರವನ್ನು ಕುಡಿದ ಮೇಲೆ ನನಗೋಸ್ಕರವಾಗಿ ಆ ಪಾತಾಳ ಭಾಗದಲ್ಲಿ ಸ್ವಲ್ಪ ಕ್ಷೀರ ಇರಬೇಕಲ್ಲವೇ? ತೆಗೆದುಕೊಂಡು ಭಾವಿದ್ರಾ? ಪರಮಾತ್ಮ, ನನ್ನನ್ನು ಪರೀಕ್ಷಿಸುವ ಅಥವಾ ಪರಿಹಾಸ ದೈವೀಯ ಆಗಬಹುದು ತಂದೆ. ಪರಮಾತ್ಮ, ಈ ಪಾತ್ರೆ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲವೆಂದಿರುತ್ತಿರುವಲ್ಲ, ನೀನು ಎಂತಹ ಸುಳ್ಳುಗಾರನೇ ನೀನು. ಪರಮಾತ್ಮ, ಆ ಪಾತ್ರೆ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುರಿಯನ್ನು ಹಲಿಸುವ ನೆನೆಯುವುದಿಲ್ಲ ಪರಮಾತ್ಮ. ಅದು ಹೊಲದೆ ನಾನು ಕುಡಿದುಬಿಟ್ಟು ಎಂಜಲಲ್ಲವೇ ಪರಮಾತ್ಮ. ಎಂಜಲೆ ತ್ರೇತಾಯುಗದಿಂದ ನಾನು ರಾಮಾವತಾರಿಗೆ ಜನಿಸಿದಾಗ ನನ್ನ ಭಕ್ತಳಾದ ಶಬರಿಯು 5 ಹಣ್ಣುಗಳನ್ನು ಕಚ್ಚಿ ತಿಂದು ಆ ಎಂಜಲನ್ನೇ ನನಗೆ ಕೊಟ್ಟ ಹಣ್ಣಿನ ರುಚಿಯೋ, ಭಕ್ತ ಕೂಚಿಯನ್ನು ಅವಲಕ್ಕಿ ಸಾರವನ್ನು ಕೊಟ್ಟ ಆ ಅವಲಕ್ಕಿ ಸಾರ ರುಚಿಯೋ, ಆ ವೇಳನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಶ್ರೀಧರ. ಏಕೆಂದೇನಿಲ್ಲವಿದ್ರ ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರೂ ಹೋಗಬಹುದು, ಆದರೆ ಈ ಕ್ಷೀರ ಪಾತ್ರೆ ಎಂದಿಗೂ ಬತ್ತಿ ಹೋಗುವುದಿಲ್ಲ. ಇಲ್ಲಿ ನೋಡುವಿದ್ರ ಪರಮಾತ್ಮ. ನೀನು ಈ ಕೊಟ್ಟ ಕ್ಷೀರದಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಯಾವ ರೀತಿ ನೋಡಿದ್ರಲ್ಲಿ ಬ್ರಹ್ಮಾಂಡಾದಿ ಭಕ್ತ ಪರಿಪಾಲಿತ ಸಪ್ತಾದ್ವ ಮುನಿವರ್ಧಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ. ಪರಮಾತ್ಮ, ಸಾಗರ ಜಯನ ಸಾಗರ ಜಯನ. ಪರಮಾತ್ಮ, ಸಾಗರ
ವಾಮನ ರೂಪದ ಬಲಿಕರ ನಿನ್ನ ನಾಮ ಬಿದೆಯೋ ಬಲು ಅಮರ. ಪರಮಾತ್ಮ ಪರಮಾತ್ಮ ವಾಮನ ರೂಪದ ಬಲಿಕರ ನಿನ್ನ ನಾಮ ಬಿದೆಯೋ ಬಲು ಅಮರ. ಪಾಮರರೊಳಗೆ ಕರುಣೆಯ ತೋರೆ. ಪರಮಾತ್ಮ ಪಾಮರರೊಳಗೆ ಕರುಣೆಯ ತೋರೆ ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ ಸಾಗರ ಜಯನ ಚಿರ ಸಾಗರ ಜಯನ ಕರುಣೀಕರ ಕರುಣಾಕರ ಪಾಲಿಸೋ ಶ್ರೀಧರ. ಕರುಣೀಕರ ಕರುಣಾಕರ ಪಾಲಿಸೋ ಶ್ರೀಧರ. ಸಾಗರ ಜಯನ ಚಿರ ಸಾಗರ ಜಯನ ಪರಮಾತ್ಮ ಕ್ಷೀರಸಾಗರ ಸನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆಯವ. ಈ ನಿನ್ನ ಮಹಿಮೆಯನ್ನು ಆ ತಾಯಿಯಾದ ಯಶೋದೇವಿ ಅರಿಯಬಲ್ಲಳು. ಈ ಪಾಮರದ ನಾನು ನಿಮ್ಮ ಮಹಿಮೆಯನ್ನು ಅರಿಯಲು ಹೇಗೆ ಸಾಧ್ಯ ತಂದೆ ಪರಮಾತ್ಮ? ಈ ದಿವಸ ನಾನು ಒಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ರಾಜ್ಯಕ್ಕೆ ಹೋಗುತ್ತಿರುವೆನು. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸೋಸ್ಕರವಾಗಿ ನೀನು ಆ ಸಭೆಗೆ ಬರುವುದನ್ನು ಮರೆಯಬೇಡವಿದ್ರ ಪರಮಾತ್ಮ. ಆ ಪಾಂಡವರು ಕಂಡರೆ ಎಷ್ಟೊಂದು ಪ್ರೀತಿ, ಎಷ್ಟೊಂದು ಮಮಕಾರ ಇದ್ರ ಪರಮಾತ್ಮ. ತಮ್ಮನ್ನೇ ಇಂದು ನನ್ನ ಸೋದರತ್ತೆಯಾದ 12 ವರುಷದೊಳು ವನವಾಸವನ್ನು ಮಾಡಿ ಇದ್ರ ಪರಮಾತ್ಮ 12 ವರುಷದೊಳು ವನವಾಸವನ್ನು ಮಾಡಿ 1 ವರುಷದೊಳು ಇದ್ರ ಪರಮಾತ್ಮ 1 ವರುಷದೊಳು ಅಜ್ಞಾತವಾಸವನ್ನು ಗೈದಿಗರ ನಡೆದಂತೆ ನುಡಿದಂತೆ ನಡೆದವರ ಇದರ ಪರಮಾತ್ಮ ನಡೆದಂತೆ ನುಡಿದಂತೆ ನಡೆದವರ ಸತ್ಯ ಧರ್ಮವನ್ನು ಇದರ ಪರಮಾತ್ಮ ಸತ್ಯ ಧರ್ಮವನ್ನು ಪಾಲಿಸಿದ ಪಾಂಡವರು ಆ ಪಾಂಡವರು ನುಡಿದಂತೆ ನಡೆದಂತೆ ನುಡಿದು ಸತ್ಯ ಧರ್ಮದಿಂದ ಪಾಲಿಸಿದ್ವ ಆ ಪಾಂಡವರು ನಾನು ಕೈ ಬಿಡುವುದಿದ್ರ ನಾನು ಎಂದಿಗೂ ಕೈ ಬಿಡುವುದಿಲ್ಲ. ಅದು ಅಲ್ಲದೆ ನನ್ನ ಸೋದರತ್ಯಾದ ಕುಂತಿದೇವರೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ಆ ದುರ್ಯೋಧನ ರಾಜ್ಯಸಭೆಗೆ ನಾನು ಬರ್ತಿರೋದಿದ್ರ ನೀವು ಅಲ್ಲಿಗೆ ಭಾವಿಸಿರಾ ಪರಮಾತ್ಮ? ನೀನು ನಾಳೆ ಬರುವಾಗ ಆ ದುರ್ಯೋಧನ ರಾಜ್ಯಸಭೆಗೆ ನಿಂದ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬರುವುದನ್ನು ಮರೆಯಬೇಡ. ಹಿಂದೆಂದೂ ನಡೆಯುವಂಥ ವಿಚಿತ್ರವಾದ ವೃತ್ತಾಂತವೇ ನಡೆಯುವುದು ನೀನೂ ನೋಡಿವೆ ಅಂತ ಇದರ ನಾನು ಬಂದು ಬಹಳ ವೇಳೆ ಆಯಿತು. ನಾನಿನ್ನು ಬರಲೇವಿದ್ರ ಪರಮಾತ್ಮ. ಆ ಪಾಂಡವರ ಕಂಡರೆ ಎಷ್ಟೊಂದು ಪ್ರೀತಿ ಮಮಕಾರ ತಮ್ಮ ಇಚ್ಛೆಯಾಗಲಿ. ಜಗದ ಜೀವನದ ಪರಮಾತ್ಮ ಇದ್ರ ಆಡಿಸಿ ಕುಣಿಸಿ ಮಾಯೆಯ ತಣಿಸಿ ಆಡಿಸಿ ಕುಣಿಸಿ
ದೇವ ಜಗದ ಪರಮಾತ್ಮ. ವಿದುರ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ. ವಿದುರ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರನೆ ಪರಮಾತ್ಮ. ವಿದುರ, ಬಲ್ಲವರಿಲ್ಲ ಜಗದ ಜೀವರನೆ ಪವನಕ್ಕೆ ಸಿಲುಕಿದ ಕಾಂಜಯ ಮನುಜರ ಪರಮಾತ್ಮ. ವಿದುರ, ಪವನಕ್ಕೆ ಸಿಲುಕಿದ ಕಾಂಜಯ ಮನುಜರ ಪವನಕ್ಕೆ ಸಿಲುಕಿದ ಕಾಂಜಯ ಮನುಜರ ಪವರೋಗ ವೈದ್ಯ ಪರಮಾತ್ಮ. ವಿದುರ, ನೀ ಪರಿಪಾಲಿಸು ಭವರೋಗ ವೈದ್ಯ. ನೀ ಪರಿಪಾಲಿಸು ಜಗದ ಜೀವನದ ತಿಳಿಯುವ ಮೋಹನ ರೂಪದೇವ ಜಗದ ಜೀವನದ ತನುಲಿ ಜಗದ ಜೀವನ ಶಕುನಿ, ನಿನ್ನ ಶತ ಸಹೋದರನ್ನು ಕೊಂದ ಆ ದುರ್ಯೋಧನ ವಂಶವನ್ನು ನಾಶ ಮಾಡುವುದಾಗಿ ಶಪಥಗೈದೆಯಲ್ಲವೇ? ಏನಾಯಿತು ಆ ನಿನ್ನ ಶಪಥ? ಏನಾಯಿತು ಆ ನಿನ್ನ ಪ್ರತಿಜ್ಞೆ? ಈ ನರಕದಿಂದ ಹೇಳು ಶಕುನಿ, ಹೇಳು, ಎದ್ದೇಳು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲಗಡೆ ಇದ್ದಿರುವ ಅಧಮ ಮರುಳುಗಳೇ, ಸಾಧು! ಏನಿ ಪ್ರಳಯೋಗ್ನಿ ಜ್ವಾಲೆ, ಅಖಂಡ ವರದ ಖಂಡಕ್ಕೆ ಕುವಕ ಕುಸ್ತಿ ಕಥೆಯ ಪ್ರವೀಣ, ವಾತ್ಸಲ್ಯದ ಮಹಾ ನಿಪುಣ, ಸೇಡಿನ ಸರ್ಪ ಲಾಂಛನ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಪ ಸಲ್ಲದು. ಸೇಡೆಂಬ ನುಡಿ ನನ್ನ ಗಿಡಿ ಡೇರಿಸದ ಬಿಡಕಲವ, ಸೇಡೆಂಬ ನುಡಿ ನನ್ನ ಗಿಡಿ ಡೇರಿಸದ ಬಿಡಕಲವ. ಪಾಪಿ ಅನುಜರ ಬಂದಯ ದೋಷಿ, ಪಾಪಿ ಅನುಜರ ಬಂದಯ ದೋಷಿ, ಅಂದೇ ಶಕುನಿಯ ಶಪಥವ ಸಾರದ, ಅಂದೇ ಶಕುನಿಯ ಶಪಥವ ಸಾರದ. ಯಜ್ಞ ಮಾಡಿ ಪುರುಣ ಸಭಗೈದೆ, ಯಜ್ಞ ಮಾಡಿ ಪುರುಣ ಸಭಗೈ ಮಡಿದ ನಿಜರಿಗೆ ಶಾಂತಿಯ ಕೊಡು. ಹೇಡೆಂಬ ನುಡಿ ನನ್ನ ಕಿಡಿ ಬಿಡಚಲವ ಬಿಡಚಲವ ಬಿಡಚಲವ. ಎಲೆ ಎಲವೋ ದುರಹಂಕಾರದ, ದುರಾಭಿಮಾನದ, ದುಷ್ಟ ದುರುಳ ದುರ್ಯೋಧನನೇ ಕೇಳು. ನಾನು ನಿನ್ನಂತೆ 100 ಮಂದಿ ಸಹೋದರನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು
ಶ್ರೀ ಶ್ರೀ ಸೋಮಲ ಮಗರಾಜ್ ಕಿ ಬಗುಬರ ಬಗುಬರ ಬಗುಬರ. ಆದರೆ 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 ಇವೆಲ್ಲವೂ ಗಾಳಿಯ ಗೋಪುರವಾದವು. ಇವೆಲ್ಲವೂ ಗಾಳಿಯ ಗೋಪುರವಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾ ಮಹಾ ಪ್ರಚಂಡ. ಅಂತೆಯೇ ಶಕುನಿ ಇತಿಹಾಸದ ಭವಿಷ್ಯವು ಆಲಸ್ಯವಾಗುವುದನ್ನು ತಿಳಿದು ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಚಲಿಸಬೇಕು. ಮೋಸಗಾರನನ್ನ ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ಆರಕ್ತನ್ನು ಅನುಸರಿಸುತ್ತಾ ಇಲ್ಲಿಯವರೆಗೂ ನಿನ್ನ ಅಡ್ಡದಾರಿಯನ್ನಿಡಿಸುತ್ತಲೇ ಬಂದೆ. ಇನ್ನ ನನ್ನ ಮುಂದಿನ ದಾರಿ ಹಸ್ತಿನಾವತಿಯ ರತ್ನ ಸಿಂಹಾಸವನ ರಕ್ತದ ಮಡುವಿನಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ನೀನು ನೀರಿನಿಂದ ಹೊರಬಿದ್ದ ಮೀನಿನಂತೆ ಮಿಲ ಮಿಲನೆ ಮಿಲ ಮಿಲನೆ ಮಿಲ ಮಿಲನೆ ಒದ್ದಾಡಿ ಸಾಯಬೇಕು. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ರೋಷಕ್ಕೆ ರೋಷ, ದ್ವೇಷಕ್ಕೆ ದ್ವೇಷ. ಈಗ ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವ ಜ್ವಾಲೆ ಅಬ್ಬಾ ತಗ ತಗನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಕೆಲವೋ ಪಾಪಿ, ತಗನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಅರಳಿ ಬದಾವ ನೆಲವೆಲ್ಲೆಲ್ಲೂ ಉಳಿಯುವುದೆಂದು ಕುರುವಂತದರು. ಅರಳಿ ಬದಾವ ನೆಲವೆಲ್ಲೆಲ್ಲೂ ಉಳಿಯುವುದೆಂದು ಕುರುವಂತದರು. ತಗದಗ ಏ ತಗದಗ ಆ ತಗದಗನೆತ್ತಿ ಎಲ್ಲವೋ ಚಂಡ. ಮನೆಯಳು ನಮಗದಾಗಿತು ಮನೆಯಳು ಅಣ್ಣ ತಮ್ಮಂದಿರು ನೂರು ನಾವು ನಮಗೊದಗಿದ ಸೆರೆಮನೆಯಳು ಸಾವು. ಅಣ್ಣ ತಮ್ಮಂದಿರು ನೂರು ನಾವು ನಮಗೊದಗಿದ ಸೆರೆಮನೆಯಳು ಸಾವು. ತಗದಗ ಏ ತಗದಗ ಆಗಲು ನಗನೆತ್ತಿದೆ ದೇಶತ್ವ ದಹಿಸುತ್ತಿದೆ ಎನ ದೇಹದಲ್ಲಿ. ಎಲ್ಲವೋ ಪಾಪಿ, ನೂರ್ವರಲೊಬ್ಬನೇ ಉಳಿದಿಗನೀಗ ತೀರ ಜನರ ಸಾಲವ ಬೇಡ. ಎಲ್ಲವೋ ಚಂಡ, ನೂರ್ವರಲೊಬ್ಬನೇ ಉಳಿದಿಗನೀಗ ತೀರ ಜನರ ಸಾಲವ ಬೇಡ. ಎಮ್ಮರವಾಗುವುದೆಂದರೆ ಸೇಡು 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 ಸೇಡು
ಕೆಲವೋ ಚಂಡ ಹೆಮ್ಮರವಾಗುವುದೆನ್ನಯ ಸೇಡು ಪ್ರಚಾರವೆನುವುದು ಕೌರವನಾಡು ಹೆಮ್ಮರವಾಗುವುದೆನ್ನಯ ಸೇಡು ಪ್ರಚಾರವೆನುವುದು ಕೌರವನಾಡು ದಗದಗ ದಗದಗ ಆ ದಗದಗನೆತ್ತಿದೆ ದೇಶದ್ವ ದಹಿಸುತ್ತಿದೆ ಎನದೇಹದಲ್ಲಿ ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ನನ್ನ ಶರೀರವು ದಹಿಸುತ್ತಿರುವುದು ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ. ನನ್ನ 100 ಮಂದಿ ಸಹೋದರರನ್ನು ಒಡಗೂಡಿ ಬಂಧನದಲ್ಲಿಟ್ಟು ದಿನಕ್ಕೆ 1 ಇಡಿ ಅನ್ನ 1 ಒಳಲೆ ನೀರನ್ನು ಕೊಡುತ್ತಿದ್ದೆಯಲ್ಲೋ ದ್ರೋಹಿ. ಆ ಇಡೀ ಅನ್ನವನ್ನು ನನ್ನ ಸಹೋದರರು ತಾವೆಲ್ಲ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಸತ್ತರು ಕೌರವ. ಒಬ್ಬೊಬ್ಬರಾಗಿಯೇ ಸತ್ತರು. ಅವರ ಮೃತದೇಹಗಳ ಶಿರಶೂನ್ಯ ದೃಷ್ಟಿಯು ಈಗಲೂ ನನ್ನ ಶರೀರದಲ್ಲಿ ಸಿಡಿಲಿನಂತೆ ಬೇರಿಸುತ್ತಿರುವುದು. ಕುರು ರಕ್ತದ ಜಸ್ರಧಾರೆಯಿಂದ ಪುನಃ ಅವರನ್ನು ಉಜೀರ್ವನಗೊಳಿಸುವೆನು. ಏನು ನಿಮ್ಮ ಕರ್ಕಸದ ಈ ಕೇಕೆ? ಅಳಬೇಡಿರಿ, ಅಯ್ಯೋ ಅಳಬೇಡಿರಿ. ಅಣ್ಣ ಅನ್ನ ನೀರು ಅಣ್ಣ. ಅಳಬೇಡಿರಿ, ಅಯ್ಯೋ ಅಳಬೇಡಿರಿ. ದೇಹದೊಡಲಿನಿಂದ ಬಂದ ನೋವಿನ ಕೂಗೆ ದ್ವೇಷ ಮರೆಸಿ ನಿಂತ ನಾನು ಊದುವೆ ಕಾಳೆ. ಹೊಳಬೇಡಿರಿ. ದೇಹದೊಡಲಿನಿಂದ ಬಂದ ನೋವಿನ ಕೂಗೆ ದ್ವೇಷ ಮರೆಸಿ ನಿಂತನ ಊದುವೆ ಕಹಳೆ ನನ್ನ ಹೃದಯದ ಕಹಳೆ. ನಿಮ್ಮ ಹತಭಾಗ್ಯ ಹಣ ತಮ್ಮರ ನೋವಿನ ಈ ಹಬ್ಬರ ನೀರು ಅನ್ನ ನೀರು ಬೇಡಿರಿ. ಹತಭಾಗ್ಯ ಹಣ ತಮ್ಮರ ನೋವಿನ ಈ ಹಬ್ಬರ ಇತ ಮಾಡದ ನಚಗೈಯದ ಬಿಡಲು ಕುರುವಂಶವ. ಇತ ಮಾಡದ ನಚಗೈಯದ ಬಿಡಲು ಕುರುವಂಶವ. ಏಕದೊಡಲಿನಿಂದ ಬಂದ ನೋವಿನ ಕೂಗೆ ದ್ವೇಷ ಮರೆಸಿ ನಿಂತ ನಾನು ಊದುವೆ ಗಹಳೆ ನನ್ನ ಹೃದಯದ ಗಹಳೆ. ಅಯ್ಯೋ ಗಂಡಯ್ಯ. ಕುರುಕ್ಷೇತ್ರ ರಣರಂಗ ರಣಭೀಕರ ಪಕ್ಷಪಾತ. ಕುರುಕ್ಷೇತ್ರ ರಣರಂಗ ರಣಭೀಕರ ಪಕ್ಷಪಾತ ಇತ ಮಾಡದ ನಚಗೈಯದ ಬಿಡನು ಕುರುವಂಶವ. ಇತ ಮಾಡದ ನಚಗೈಯದ ಬಿಡನು ಕುರುವಂಶವ. ದೇಹದೊಡಲಿನಿಂದ
ನಿನ್ನಿಂದ ಬಂದ ನೋವಿನ ಕೂಗೆ ವೇಷ ಮರೆಸಿ ನಿಂತ ನಾನು ಊದುವೆ ಗಾಳೆ ನನ್ನ ಹೃದಯದ ಕಾಳೆ. ಹೊಳಬೇಡಿರಿ, ಹೊಳಬೇಡಿರಿ, ಅಯ್ಯೋ, ಹೊಳಬೇಡಿರಿ, ನನ್ನ ಭಾಗ್ಯ ಸಹೋದರರೇ, ಹೊಳಬೇಡಿರಿ. ಹೊಳಬೇಡಿರಿ, ಹೊಳಬೇಡಿರಿ, ನನ್ನ ಭಾಗ್ಯ ಸಹೋದರರೇ, ದುರ್ಯೋಧನ, ನಿನ್ನ 99 ತಮ್ಮಂದಿರ ಚುನ್ನ ರುಂಡಗಳಿಂದ ನರಕದಲ್ಲಿ ರಕ್ತ ಪಾನ ಮಾಡುವೆನು. ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವ. ನರಕದ ಮಾರ್ಗವನ್ನೇ ಇಡಿಸುವ. ನರಕದ ಮಾರ್ಗ ಇನ್ಯಾರಿಗೋ ಪಾಪಿ ನಿನಗೆ. ನಿನ್ನ ವೈರಿಗಳಾದ ಆ ಪಾಂಡವರಿಗೆ ನಷ್ಟರಲ್ಲಿ ಪೌರವೇಶ್ವರ ನೀವಿಲ್ಲಿ. ಬಾಬಾ, ನಾನು ಮಾಡಿದ್ದ ಕಾರ್ಯವು ಯುಕ್ತವೇ? ಚಿಂತೆ ಹೇಗೆ ಕುರುರಾಜ? ಜಯದ್ರುತ ಕೃತಮರವಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟಿರುವರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯಕ ಶೂರನು. ತನ್ನೆರಡು ತೋಳುಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಶ್ವೇತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದಾಗ ಕೃಷ್ಣನು ಯುದ್ಧವು ಬೇಡವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನ ನಿರಾಕರಿಸಿಬಿಟ್ಟನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹ ಅಲ್ಲ, ಬಿಡು ಕೌರವೇಶ್ವರ. ಅಟ್ಟಹಾಸದಿಂದ ಮೆರವ ದುರುಳ ಕೃಷ್ಣನು ದುಷ್ಟತನದಿ ಹೋದನೀಗ ವಿದುರ ಭವನತೆ. ಅಗ್ರಜ ಸಹೋದರ, ಅಟ್ಟಹಾಸದಿಂದ ಮೆರವ ದುರುಳ ಕೃಷ್ಣನು ದುಷ್ಟತನದಿ ಹೋದನೀಗ ವಿದುರ ಭವನತೆ. ಶ್ರೇಷ್ಠವಾದ ರಾಜನಗರ ಭ್ರಷ್ಟವಗೈದು ಬರುವನಂತೆ ರಾಜನಗರ ಭಾಗಗೈಯಲು ಮಾವ ಅಗ್ರಜ. ಶ್ರೇಷ್ಠವಾದ ರಾಜನಗರ ಭ್ರಷ್ಟವಗೈದು ಬರುವನಂತೆ ರಾಜನಗರ ಭಾಗಗೈಯಲು ದುರುಳತನದಿ ಮೆರೆಯುವವರ ಸೊತ್ತ ಮುರಿಯುವೆ ಅಗ್ರಜ. ದುರುಳತನದಿ ಮೆರೆಯುವವರ ಸೊತ್ತ ಮುರಿಯುವೆ. ಏನ ಪೇಳೆ ಅನುದ ನೀನು ಪೇಳಲು ಬಂದೆ, ನಾ ಪೇಳಲು ಬಂದೆ, ನಾ ಪೇಳಲು ಬಂದೆ. ಅಗ್ರಜ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಣ್ಣ. ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹಾಗಾದರೆ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಇಲ್ಲ ಅಣ್ಣ, ಇಲ್ಲ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನ ಮರ್ಮವ ಹರಿಯದೆ ನೀನು ದುಡುಕುವುದು ಎಚ್ಚರಿಕೆ ಭಾವ. ಕೃಷ್ಣನ ಮರ್ಮವ ಹರಿಯದೆ ನೀನು ದುಡುಕುವುದು ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಭಾವ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ.
ಅವನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನ ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ. ಇದು ಅವಹೇಳನಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರೋಧಿನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗು ಸಹೋದರ. ಇಲ್ಲ ಅಣ್ಣ, ಇಲ್ಲ. ಆ ಕಳ್ಳ ಕೃಷ್ಣನು ನಮ್ಮ ಸಭೆಗೆ ಬರಲಿ, ಅವನನ್ನ ಜೀವ ಸಹಿತ ಎಣ್ಣೆ ಬಿಡುವೆನು. ಬ್ರಹ್ಮಾಂಡವು ನಡುಗುವುದೀಗಲೇ, ಸುರಲೋಕವು ನಡುಗುವುದೀಗ, ಬ್ರಹ್ಮಾಂಡವು ನಡುಗುವುದೀಗಲೇ. ಬ್ರಹ್ಮಾಂಡವು ನಡುಗುವುದೀಗಲೇ, ಸುರಲೋಕವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ. ಅಗ್ರಜ ಸಹೋದರ, ಅಳಗ ವೈರ್ಯ ಮುಷ್ಟಿಯಿಂದಲೇ ಚರಣ ಧರಿಸಿ ಪರಂಬರಿಸಿ. ಅಗ್ರಜ ಸಹೋದರ, ಅಳಗ ವೈರ್ಯ ಮುಷ್ಟಿಯಿಂದಲೇ ಚರಣ ಕರಗಿಸಿ ಪರಂಬರಿಸಿ ಶರಣಾಗತರ ಆಧರಿಸುವೆನ. ಅಗ್ರಜ ಸಹೋದರ, ಶರಣಾಗತರ ಆಧರಿಸುವೆನ. ವಿನೋದವೇ ಪ್ರಮೋದವೇ, ಬ್ರಹ್ಮಾಂಡವು ನಡುಗುವುದೀಗಲೇ, ಸುರಲೋಕವು ನಡುಗುವುದೀ, ಬ್ರಹ್ಮಾಂಡವು ನಡುಗುವುದೀಗಲೇ. ಸಹೋದರ, ಸಹೋದರ, ಸಹೋದರ. ಮದಗಜಳೆಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಟಿ ಆಗುವುದೇ? ದುರ್ಯೋಧನ, ನನ್ನ ತಮ್ಮನ ಕೋಪವನ್ನು ಶಮನಗೊಳಿಸಲು ನನಗೂ ಒಂದೊಂದು ಸಾರಿ ದುಸ್ಸಾಹಸ ಎನಿಸುವುದು. ಏನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಬೇಡವೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನನ್ನು ತೃಢೀಕರಿಸಿ ಕೇವಲ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ದುರ್ಯೋಧನ? ಮಾವ, ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ? ಅವನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತ ಅವತಾರ ಎಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಕಾಪಾಟಿ ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರೆ ಅಲ್ಲವೇ ಮಾವ? ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಣ್ ಮರುಣ್ ಮುದಕನಾದ ಉಗ್ರಸೇನನ್ನ ಹೆಸರಿಗಷ್ಟೇ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡ. ಇಂಥವನಿಗೆ ಮನ್ನಣೆಯೇ ಕುರು ರಾಜ. ಹಾಗಾದರೆ ನನ್ನನ್ನು ಹಸ್ತಿನಾವತಿಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯ ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನದು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಚಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ಯುಜೋನ್ಮತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆವಾಯಿತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ನಿನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು. ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು. ಮಾವ, ದುರ್ಯೋಧನ, ಕೃಷ್ಣನಲ್ಲಿ ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದೇಶದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಎಂಬುದೇ ನನ್ನ ಚಿಂತೆ. ದುರ್ಯೋಧನ, ಕೃಷ್ಣನಿಂದ ಪಾಂಡವರನ್ನು ಬೇರೆ ಮಾಡಲು ದುರ್ಯೋಧನ
ಏಕೆ ಮಾವ? ಅವರೆಲ್ಲರ ಕೃಷ್ಣನ ಆಜ್ಞಾಧಾರಕರು. ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದಂದರೇನು? ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷಿಕರ ಯಾಚನಾಂಜಲಿಡು ಅದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರ ಅದೆಲ್ಲಿ ಗೊತ್ತೇ? ಎಲ್ಲಿ ಮಾವ? ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು ಮಾವ ಸರಿಯಾಗಿ ಹೇಳಿದೆ. ಯುದ್ಧದ ಹೊರತು ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗ ಕೊಡಲಾರದು. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಮತ್ತೇನು ಮಾಡುವುದಿಲ್ಲ. ಮಾವ, ದುರ್ಯೋಧನ, ರಣಾಂಗಣದಲ್ಲಿ ಸಿಕ್ಕಿದ 7 ಪಾಂಡವರನ್ನ ಸಿಗಿವೆಂಚಣದಲ್ಲಿ ಪಾಂಡವರು ಎಲ್ಲಿ ಹೋದರೇನು ನಿಮ್ಮ ಉಳಿದು ಚಕ್ರವರ್ತಿಯಾದ ನನ್ನ ಕೆಳಗಿದ ಮದನ್ಮಸ್ತ ದುರುಳ ದುಷ್ಟ ದೂತ್ರ ಸಿಗಿವೆಂಚಣದಲ್ಲಿ ಪಾಂಡವರು. ಆ ದುರುಳ ಭೀಮನೊಳಲ ಬಗೆದು ಸೀಳುತ್ತ ಅವನ ಕರುಳ ಬಗೆದ ರಕ್ತ ಕುಡಿಯುತ್ತ ಈ ಗದೆಯ ಪಿಡಿದು ರಣಕ್ಕೆ ನುಗ್ಗುತ್ತ ಓಟ ನದಿಯನ್ನು ಮೆಟ್ಟಿ ಆ ದುರುಳ ಭೀಮ ಎಳೆದ ಬಗೆದ ಸೀಳುತ್ತ ಅವನ ಕರುಳ ಬಗೆದ ರಕ್ತ ಕುಡಿಯುತ್ತ ಈ ಗದೆಯ ಪಿಡಿದು ರಣಕ್ಕೆ ನುಗ್ಗುತ್ತ ಓಟ ನದಿಯನ್ನು ಮೆಟ್ಟಿ ಹೊರದಿನ ಬೆಲ್ಲದ ಚಲ್ಲದಿನ ಮೆರೆದು ವೈರಿ ಮದ ಉದದಿನ ಬರುವೆ. ಮಾವ, ಹೊರದಿನ ಬೆಲ್ಲದ ಚಲ್ಲದಿನ ಮೆರೆದು ವೈರಿ ಮದ ಮುರಿದು ಮುದದಿನ ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ ಬಲ ಬಲ. ನಾನೀಗ ಸಿಗಿವೆಂದ್ರದಲ್ಲಿ ಪಾಂಡವರು ಎಲ್ಲಿ ಹೋದರೇನು ನಿಮ್ಮ ಉಳಿದು ಚಕ್ರವರ್ತಿಯಾದ ನನ್ನ ಕೆಳಗೆ ಮದನ್ನಸ್ತ ದುರುಳ ದುಷ್ಟ ದೂರ್ತನ ಸಿಗಿವೆಂದ್ರದಲ್ಲಿ ಪಾಂಡವರು. ಅವನೆಂದು ಮೊದಲು ನಡೆದು ನಲಿಯುತ್ತೆ ಈ ಕೌರವೇಶನ ಕಣಕ್ಕೆ ಜರಿದು ಈ ಭೂಮಿ ಆಳ ಬಯಸಿ ಬಯಸಿ ನಲಿಯುತ್ತೆ ದೇಶದಿ ಸಮರವ ಸಾರಿ. ನಾನೆಂದು ಬಲುಮುದಲ್ಲಿ ನಡೆದು ನಲಿಯುತ್ತೆ ಕೌರೇಶನ ಕಣಕ್ಕೆ ಜರಿದು ನಲಿಯುತ್ತೆ ಈ ಭೂಮಿ ಆಳ ಬಯಸಿ ಬಯಸಿ ನಲಿಯುತ್ತೆ ದೇಶದಿ ಸಮರವ ಸಾರಿ. ಕೃಷ್ಣನು ನಿಮ್ಮಿದ ಎಂಬ ಧೈರ್ಯದಲ್ಲಿ ರಾಜದಾಸೆ ಮೆರೆದು ಬೀಗುತ್ತಿರೆ. ಕೃಷ್ಣನು ನಿಮ್ಮಿದ ಎಂಬ ಧೈರ್ಯದಲ್ಲಿ ರಾಜದಾಸೆ ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ ಬಲ ಬಲ. ನಾನೀಗ ಸಿಗಿವೆಂತಳದಲ್ಲಿ ಪಾಂಡವರು ಎಲ್ಲಿ ಹೋದರೇನು ನಿಮ್ಮ ಉಳಿದು ಚಕ್ರವರ್ತಿಯಾದ ನನ್ನ ಕೆಳಗೆ ಮದನ್ಮಸ್ತ ದುರುಳ ದುಷ್ಟ ದೂರ್ತನ ಸಿಗಿವೆ. ಹೋಗು ಹೋಗು ಕುರಕುಲದ ಸಾಮ್ರಾಟ, ಇಲ್ಲಿಗೆ ಮುಗಿಯಿತು ನಿನ್ನ ಆರ್ಭಟ. ನಾನು ನಿನ್ನ ಸೋದರ ಮಾವನೆಂದು ತಿಳಿದಿದ್ದೇನು ಮೂಡ? ನಾನು ನಿನ್ನ ಸೋದರ ಮಾವನಲ್ಲ, ನಿನ್ನ ಪಾಲಿನ ಮೃತ್ಯು ಎಂದು ನಾನು ನಿಮ್ಮಪ್ಪನ ಮನೆಗೆ ಕಾಲಿಟ್ಟನೋ ಅಂದೆ ಅಂದೆ ಕಾಗೆ ಒಕ್ಕ ಗೂಡಾಯಿತು.
ಮಾರಿ ಒಕ್ಕ ಬೀಡಾಯಿತು. ಅಧಿಕಾರ ಇರುವುದೆಂದು ಕೊಬ್ಬಿ ಮೆರೆಯುತ್ತಿರುವೆನು ಮೂಡ. ಎಲ್ಲಿಯ ತನಕ ಇರುವುದು ಆ ನಿನ್ನ ಅಧಿಕಾರ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ರೋಗಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ, ರೋಗಿ ನಾನು ನೋಡುವೆ. ಅತಿಯಾಸೆ ತುಂಬಿಸುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಟ ಕೈಯುವುದೇ ನನ್ನ ಮನದಲ್ಲಿ. ಅತಿಯಾಸೆ ತುಂಬಿಸುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿದೆ ನನ್ನ ಮನದಲ್ಲಿ. ಸರಯಾಳೋ ಆತ ಇದೆ ನಿನ್ನ ಮನದಲ್ಲಿ. ಸರಯಾಳೋ ಆತ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಚ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಚ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ರೋಗಿ ನಾನು ನೋಡುವೆ. ತನವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಪಾಪ ಕರ್ಣ. ಸೂರತನವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ತುಡಿದೊತ್ತು ನಿಲ್ಲುವನು ಭೀಮಸೇನನು. ತುಡಿದದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳನು. ತನ್ನ ಗದೆಯಿಂದ ನಿನ್ನದು ಕೊಟ್ಟಿಕೊಳ್ಳುವನು. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮನದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ರೋಗಿ ನಾನು ನೋಡು, ಪಾಪಿ ನಾನು ನೋಡುವೆ.